Hello. ಹಾಯ್ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಸೊ ಇವತ್ತು ನಾನು ಫ್ಲಿಪ್ಕಾರ್ಟಿಂದ ಒಂದು ಐಟಮ್ ತರಿಸಿದ್ದೀನಿ. ಐನೋ ನಿಮಗೆಲ್ಲ ಆಲ್ರೆಡಿ ಗೊತ್ತಿರುತ್ತೆ ನನ್ನ ತಮ್ನಲ್ಲಿ ನೋಡಿಬಿಟ್ಟು. ಸೊ ಎಸ್, ಮೈಕ್ರೋಫೋನ್, ವೈರ್ಲೆಸ್ ಮೈಕ್. ಸೊ ಇದು ನಾನು ಫ್ಲಿಪ್ಕಾರ್ಟಿಂದ ತರಿಸಿದೆ, ಆಲ್ರೆಡಿ ಅನ್ಬಾಕ್ಸಿಂಗ್ ಮಾಡಿದ್ದೀನಿ. ಇದರಲ್ಲಿ ಏನೇ ಇರುತ್ತೆ ಅಂತ ನಾನು ಜಸ್ಟ್ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟ್ ನಮಗೆ ಇಲ್ಲಿ ಕನೆಕ್ಟರ್ ಇದೆ, ನೋಡಿದ್ರಲ್ಲ, ಇದು ಐಫೋನ್ ಕನೆಕ್ಟರ್. ನಾವು ಐಫೋನಿಗೆ ರಿಸೀವರ್ನ ಕನೆಕ್ಟ್ ಮಾಡ್ಬೋದು. ಆ ವೈಯರ್ ಒಂದು ಕೊಟ್ಟಿದ್ದಾರೆ, ಚಿಕ್ಕದಾಗಿದೆ, ಓಕೆನಾ. ಆ್ಯಂಡ್ ಇನ್ನೊಂದು ಬಂದು ಐಫೋನ್ಗೆ ಅಷ್ಟೇ ಅಲ್ಲ, ಆ್ಯಂಡ್ರಾಯ್ಡ್ಗೂ ಕೊಟ್ಟಿದ್ದಾರೆ, ಸಿ ಪಿನ್ ಕನೆಕ್ಟರ್. ಸೊ ರಿಸೀವರ್ಗೆ ಸಿ ಪಿನ್ನೇ ಇದೆ, ಸೊ ಸಿ ಪಿನ್ ಕನೆಕ್ಟರ್ ಒಂದು ಕೊಟ್ಟಿದ್ದಾರೆ. ಆ್ಯಂಡ್ ಆಲ್ಸೋ ನಮಗೆ ಚಾರ್ಜಿಂಗ್ ಕೇಬಲ್ ಕೂಡ ಕೊಟ್ಟಿದ್ದಾರೆ. ಇದನ್ನು ಅಡಾಪ್ಟರ್ಗೆ ನಾವು ಕನೆಕ್ಟ್ ಮಾಡಿ ಸಿ ಪಿನ್ ಹಾಕಿ ಚಾರ್ಜ್ ಮಾಡ್ಬೋದು. ಆ್ಯಂಡ್ ಏನಾದರೂ ಕ್ಯಾಮ್ರಾಗೆಲ್ಲ ಕನೆಕ್ಟ್ ಮಾಡಬೇಕು, ಮತ್ತು ಇದು ನನಗೆ ಏನಕ್ಕಂತ ಗೊತ್ತಾಗಿಲ್ಲ, ಸೊ ಗೊತ್ತಿದ್ರೆ ಕಮೆಂಟ್ ಮಾಡಿ. ಕ್ಯಾಮ್ರಾಗೆಲ್ಲ ಕನೆಕ್ಟ್ ಮಾಡೋದಕ್ಕೆ ಇನ್ನು ಏನು ವೈರ್ಸ್ ಕೊಟ್ಟಿದ್ದಾರೆ, ಕನೆಕ್ಟರ್. ಸೊ ಮತ್ತು ನಮಗಿಲ್ಲಿ ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೀವು ಸ್ಕ್ಯಾನ್ ಮಾಡಿದ್ರೆ ಹೇಗೆ ಯೂಸ್ ಮಾಡೋದು ಅಂತ ಎಲ್ಲ ನಿಮಗೆ ಬ್ಯೂಟಿಫುಲ್ ಆಗಿ ಎಕ್ಸ್ಪ್ಲೈನ್ ಮಾಡಿರ್ತಾರೆ. ಆ್ಯಂಡ್ ಇಲ್ಲಿ ನಮಗೆ ರಿಟರ್ನ್ ಎಕ್ಸ್ಪ್ಲನೇಟರಿನೂ ಇದೆ, ಹೇಗೆಲ್ಲ ಯೂಸ್ ಮಾಡ್ಬೋದು ಅಂತ ಮಾಡ್ತಾ ಆಬ್ವಿಯಸ್ಲಿ ಗೊತ್ತಾಗುತ್ತೆ. ಮತ್ತು ಒಂದು ಹೇಳಿದ್ದಾರೆ, ಪ್ಲೀಸ್ ಚಾರ್ಜ್ ಪ್ರಾಡಕ್ಟ್ 30 minutes ಬಿಫೋರ್ ಯೂಸ್. ಆಯಿತಾ, ಯೂಸರ್ ಇನ್ಸ್ಟ್ರಕ್ಷನ್ಸ್ ಕೂಡ ಚೆನ್ನಾಗಿ ಇದರಲ್ಲಿ ಕೊಟ್ಟಿದ್ದಾರೆ, ಆಯಿತಾ. ಸೊ ಇದರಲ್ಲಿ ನಮಗೆ ಇವಾಗ ಒಂದು ರಿಸೀವರ್ ಇರುತ್ತೆ ಆ್ಯಂಡ್ 2 ಮೈಕ್ಸ್ ಇರುತ್ತೆ ನೋಡಿ. ಈ ಥರ ಇನ್ನೊಂದು ಕೊಟ್ಟಿದ್ದಾರೆ, ಓಕೆನಾ. ಇದು ಜಸ್ಟ್ ಚೆನ್ನಾಗಿ ಕಾಣಲಿ ಅನ್ನೋಕ್ಕೆ ಈ ಥರ ಒಂದು ಫ್ಲಫಿಯಾಗಿ ಚೆನ್ನಾಗಿದೆ. ಸೊ ಇದನ್ನು ಪಿನ್ ಮಾಡೋದು, ಇಲ್ಲಿ ಹೋಲ್ಸ್ ಇದೆ ಅಲ್ಲ, ಈ ಹೋಲ್ಸು ಇಲ್ಲಿ 2 ಹುಕ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದ್ರೆ ಇಟ್ ಈಸ್ ರೆಡಿ ಟು ಯೂಸ್. ಇವಾಗ ನಂದು ಆ್ಯಂಡ್ರಾಯ್ಡ್ ಫೋನ್ ಆಗಿರೋದ್ರಿಂದ ಸಿ ಪಿನ್ ಕನೆಕ್ಟರ್ ಯೂಸ್ ಆಗುತ್ತೆ. ಇವಾಗ ನಾನು ಯೂಸ್ ಮಾಡೋದಕ್ಕೆ ಮುಂಚೆನೇ ರಿಸೀವರ್ಗೆ ನಾನು ಚಾರ್ಜರ್ ಕನೆಕ್ಟ್ ಮಾಡಿ ಚಾರ್ಜ್ ಹಾಕ್ಕೊಂಡಿದ್ದೀನಿ. ಇದೊಂದು ವೈರ್ ಯೂಸ್ ಮಾಡ್ಕೊಂಡು ಚಾರ್ಜ್ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಈಗ ಫಸ್ಟು ಏನು ಮಾಡಬೇಕು ಅಂದರೆ, ನಾವು ರಿಸೀವರ್ಗೆ ಈ ಪವರ್ ಬಟನ್ ಇರುತ್ತೆ ಇಲ್ಲೊಂದು, ಈ ಪವರ್ ಬಟನ್ನ ಆನ್ ಮಾಡಿಕೊಂಡು ಆ್ಯಕ್ಟಿವೇಟ್ ಮಾಡ್ಕೊಬೇಕು. ಸೊ ಈ ಲೈಟ್ ಬ್ಲಿಂಕ್ ಆಗ್ತಿದೆಯಲ್ಲ, ಇದು ಲೈಟ್ ಆಫ್ ಆಗಿ ಕರೆಕ್ಟಾಗಿ ಲೈಟ್ ನಿಲ್ಲಬೇಕು, ಆವಾಗ ಇದು ಆನ್ ಆಗಿದೆ ಅಂತ ಅರ್ಥ. ಆ್ಯಂಡ್ ಈ ಮೈಕಲ್ಲೂ ಕೂಡ ಒಂದು ಪವರ್ ಬಟನ್ ಇರುತ್ತೆ, ಈ ಪವರ್ ಬಟನ್ನ ಆನ್ ಮಾಡಿದ್ರೆ ಈ ಲೈಟ್ ಆನ್ ಆಗುತ್ತೆ. ಸೊ ಇವಾಗ ಇವೆರಡು ರೆಡಿ ಟು ಯೂಸ್, ಆಯಿತಾ. ಈಗ 2 ಮೈಕ್ ಏನು ಕೊಟ್ಟಿದ್ದಾರೆ ಅಂದರೆ, ಈಗ ನಾನು ಮಾತಾಡೋಕ್ಕೆ, ಇನ್ನು ಅಲ್ಲಿ ಯಾರಾದರೂ ನಿಂತಿರ್ತಾರೆ, ಅವ್ರ ಹತ್ರ ಏನಾದರೂ ನೀವು ಮಾತಾಡಬೇಕು ಅಂದರೆ, ಸೊ ಅವ್ರ ಹತ್ರ ಇನ್ನೊಂದು ಮೈಕ್ ಕೊಟ್ಟು ಮಾತಾಡಿಸ್ಬೋದು. ಇದು ಎಷ್ಟು ಯೂಸ್ ಆಗುತ್ತೆ ಅಂದರೆ, ಯೂಟ್ಯೂಬರ್ಸ್ಗಂತೂ ಇದು ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ. ಆ್ಯಂಡ್ ಡೈಲಿ ವ್ಲಾಗ್ಸ್ ಮಾಡೋರ್ಗು ತುಂಬ ಯೂಸ್ ಆಗುತ್ತೆ ಮೈಕ್. ಬ್ಯಾಕ್ಗ್ರೌಂಡ್ ಡಿಸ್ಟರ್ಬೆನ್ಸ್ ಇರಲ್ಲ. ಸೊ ಇವಾಗ ನಾನು ಕನೆಕ್ಟ್ ಮಾಡಿ ತೋರಿಸ್ತೀನಿ ಇರುತ್ತೆ ವಾಯ್ಸ್ ಐಸೋಲೇಷನ್ ಅಂತ. ಸೊ ಚೆಕ್, ಸಿ ಪಿನ್ ಅಡಾಪ್ಟರ್ ಇದೆಯಲ್ಲ, ಸಿ ಪಿನ್ ಕನೆಕ್ಟರ್, ರಿಸೀವರ್ಗೆ ಕನೆಕ್ಟ್ ಮಾಡ್ಕೋಬೇಕು ಫಸ್ಟ್, ಓಕೆ. ಒಂದು ಸೈಡ್, ಇನ್ನೊಂದು ಸೈಡು ನಾನು ಮೊಬೈಲಿಗೆ ಕನೆಕ್ಟ್ ಮಾಡ್ತೀನಿ. ಓಕೆ, ಇದು ಆನ್ ಆಗಿದೆ. ಇವಾಗ ನಾನು ಮೈಕಲ್ಲಿ ಮಾತಾಡ್ತಾ ಇದ್ದೀನಿ, ಕ್ಲಿಯರಾಗಿ ಕೇಳಿಸ್ತಿದೆ ಅನ್ಕೋತೀನಿ. ಸೊ ಇದು ಕ್ಲಿಯರಾಗಿ ಕೇಳಿಸ್ತಿದೆ ನೋಡಿ, ಇದಿಷ್ಟು ಕ್ಯೂಟಾಗಿದೆ. ನನಗೆ ತುಂಬ ಇಷ್ಟ ಆಯಿತು ಈ ಪ್ರಾಡಕ್ಟು. ಇದ್ರದ್ದು ಎಷ್ಟು ಪ್ರೈಸ್ ಅಂದರೆ 1800 ಇದೆ ಪ್ರೈಸು. ಫ್ಲಿಪ್ಕಾರ್ಟಲ್ಲಿ ತುಂಬ ಕಡಿಮೆ ಬೆಲೆಯಲ್ಲಿ ಚೆನ್ನಾಗಿರೋ ಪ್ರಾಡಕ್ಟ್ ಸಿಕ್ಕಿದೆ. ಆ್ಯಂಡ್ ನಿಮಗೂ ಈ ಪ್ರಾಡಕ್ಟ್ ಬೇಕು ಅಂತ ಅಂದರೆ ನಾನು ಆ ಪ್ರಾಡಕ್ಟ್ ಇದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ.
ಸೊ ಯಾರಿಗೆಲ್ಲ ನಿಮಗೆ ರೀಸನೇಬಲ್ ಪ್ರೈಸಲ್ಲಿ ಮೈಕ್ ಬೇಕು ಯೂಟ್ಯೂಬರ್ಸ್ಗೆ, ಸೊ ಆ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಡೈರೆಕ್ಟಾಗಿ ಆ ಪ್ರಾಡಕ್ಟ್ ಸಿಗುತ್ತೆ. ನೀವು ಆ ಲಿಂಕಿಂದ ಪ್ರಾಡಕ್ಟನ್ನ ಪರ್ಚೇಸ್ ಮಾಡ್ಬೋದು. ಐ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಆ್ಯಂಡ್ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಹಾಗಿದ್ರೆ ಎಲ್ಲರೂ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಇಂತಹ ಯೂಸ್ಫುಲ್ ವಿಡಿಯೋಸ್ನ ನಾನು ಮಾಡ್ತಾ ಇರ್ತೀನಿ, ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್.